ವಿದ್ಯಾರ್ಥಿಗಳೇ, ಇವಾಗ ನಾವು ನಿಮಗೆ ಕರ್ನಾಟಕ ರಿಸರ್ವೇಷನ್ ಪ್ರಕಾರ ನೀಟ್ ಪರ್ಸೆಂಟೇಜ್ ಅಂದರೆ ನೀಟ್ ರ್ಯಾಂಕ್ ಮತ್ತು ಸ್ಕೋರ್ ಎಷ್ಟಕ್ಕೆ ನಿಲ್ಬೋದು ಅನ್ನೋದನ್ನು ಒಂದು ಪ್ರಿಡಿಕ್ಷನ್ ಮಾಡ್ತಾ ಹೋಗ್ತಾ ಇದ್ದೀವಿ. ಈಗ ಇಲ್ಲಿ ನಾನೀಗ ತೋರಿಸ್ತಾ ಇರೋದು ಇದು ಲಾಸ್ಟ್ ಇಯರ್ ಕಟ್ ಆಫ್, ಇದು 2019 ಕಟ್ ಆಫನ್ನು ನಾನು ನಿಮ್ಮ ಹತ್ರ ಒಂದು ಜಸ್ಟ್ ಒಂದು ಫಾರ್ ಸೇಕ್ ಆಫ್ ಡಾಟಾಸ್ ತೊಗೊಂಡಿದ್ದೀನಿ. ಇಲ್ಲಿ ನಾವು ನೋಡಿ, ನೀವು ನೋಡ್ತಾ ಹೋದರೆ ನಾವು ಹೇಳ್ಬೋದು ಈಗ ಏನು ಅಂತಂದರೆ, ಇಲ್ಲಿ ಕೋಟಾಸ್ ಯಾವುದು ಅಂತ ಕೊಟ್ಟಿದ್ದೀವಿ. ಅದಾದಮೇಲೆ ಗೌರ್ಮೆಂಟ್, OBC, SC, ST ಮತ್ತು EWS ಅಂದರೆ ಮೇನ್ ಕ್ಯಾಟಗರೀಸನ್ನು ಮಾತ್ರ ನಾವು ಈಗ ಪ್ರೆಸೆಂಟಲಿ ತೊಗೊಂಡಿದ್ದೀವಿ. ಇಲ್ಲಿ ಏನು ಗೊತ್ತಾ, OBCಯಲ್ಲಿ ತೊಗೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಮತ್ತೆ ಬೇರೆ ಬೇರೆ ಸಬ್ ಕ್ಯಾಟಗರೀಸ್ ಬರ್ತವೆ. ಕ್ಯಾಟಗರಿ 1A, 1B, 2A, 2B, 3A, 3B ಅಂತ ಸೆವೆರಲ್ ಕ್ಯಾಟಗರೀಸ್ ಬರ್ತವೆ. ಅದು ಮತ್ತೆ OBCಯಲ್ಲಿ ಸಬ್ ಕ್ಯಾಟಗರೀಸ್ ಮಾಡ್ತೀವಿ, ಅದು ಬೇರೆ. ಈಗ ನಾನು ಮೇನ್ ಆಗಿ ಒಂದು OBC ಅಂತ ತೊಗೊಂಡ್ರೆ ಅಲ್ಲಿ ಎಷ್ಟಕ್ಕೆ ನಿಂತಿದೆ ಮತ್ತು ಲಾಸ್ಟ್ ಇಯರ್ ಎಷ್ಟು ಮಾರ್ಕ್ಸ್ ಆಗಿತ್ತು ಲಾಸ್ಟ್ ಅನ್ನೋದನ್ನು ಒಂದು ಕಾಲೇಜ್ ವೈಸ್ ನಮ್ಮ ಹತ್ರ ಒಂದು ಡಾಟಾಸ್ ಇದೆ. ನಾನು ಆ್ಯಕ್ಚುಲಿ ಏನು ಅಂತಂದರೆ ಈ ಕಾಲೇಜಿನ ಎಲ್ಲ ಒಂದು ಡಾಟಾ ನಿಮ್ಗೆ ತೋರಿಸ್ತೀನಿ, ಬಟ್ ನಾನು ನಿಮ್ಮ ಪ್ರತಿಯೊಂದು ಓದ್ಕೋತ ಹೋಗೋದಿಲ್ಲ. ನೀವು ವೀಡಿಯೋ ನನ್ನ ಕಂಪ್ಲೀಟ್ ನೋಡಿ, ಕಂಪ್ಲೀಟ್ ಪ್ರತಿ ಕಾಲೇಜ್ ನೀವು ಯಾವ ಕಾಲೇಜ್ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀರೋ ಆ ಕಾಲೇಜನ್ನು ಬರೋವರೆಗೂ ನೋಡ್ತಾ ಹೋಗಿ, ಕಾಲೇಜ್ ಹುಡುಕ್ತಾ ಹೋಗಿ. ಎಲ್ಲ ಕಾಲೇಜ್ ಇದೆ ಇಲ್ಲಿ ಕರ್ನಾಟಕದ, ಪ್ರತಿಯೊಂದು MBBS ಕಾಲೇಜ್ಗಳು, BDS ಕಾಲೇಜ್ಗಳನ್ನು ನಾವು ಕೊಟ್ಟಿದ್ದೇವೆ. ಇದು ನಿಮಗೇನು ಹೇಳ್ಕೊಡ್ತದೆ ಅಂತಂದರೆ ಪ್ರತಿ ಕಾಲೇಜಲ್ಲಿ ಲಾಸ್ಟ್ ಇಯರ್ಗೆ ಎಷ್ಟಕ್ಕೆ ನಿಂತಿತ್ತು ಅಂತ. ನಾನು ನಿಮಗೆ ಒಂದು ಹೇಳಲಿಕ್ಕೆ ಬಯಸ್ತೀನಿ, ಈ ವರ್ಷದ ನೀಟ್ ಪೇಪರ್ ಈಸಿ ಟು ಮಾಡ್ರೇಟ್ ಇತ್ತು, ಅಂದರೆ ಬಹಳ ಡಿಫಿಕಲ್ಟ್ ಲೆವೆಲ್ ಪೇಪರ್ ಅಲ್ಲ ಅದು, ಬಟ್ ಲೆಂದಿ ಪೇಪರ್ ಇತ್ತು. ನಾವು ಬಹಳ ವಿದ್ಯಾರ್ಥಿಗಳನ್ನು ಮಾತಾಡಿಸಿದಾಗ ಮತ್ತು ನಾವು ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿದಾಗ ಅದನ್ನು ನಾವು ನೋಡಿದ್ವಿ. ಆ ಪೇಪರ್ ಏನಿತ್ತು ಅಂದರೆ ಲೆಂದಿ ಇತ್ತು, ಬಟ್ ತುಂಬ ಸ್ಕೋರ್ ಮಾಡ್ಬೋದು. ಇದನ್ನು 700 ಸ್ಟೂಡೆಂಟ್ಸ್ ಮಾಡೇ ಮಾಡ್ತಾರೆ ಅನ್ನೋದು ನಮ್ಗೆ ಗ್ಯಾರಂಟಿ ಇದೆ. ಲಾಸ್ಟ್ ಇಯರು ಮಾಡಿದ್ರು, ಈ ವರ್ಷನೂ ಮಾಡ್ತಾರೆ ಅನ್ನೋದು ನಮ್ಗೆ ಗ್ಯಾರಂಟಿ ಇದೆ. ಮತ್ತು ಎವ್ರಿ ಇಯರ್ ಕಟ್ ಆಫ್ ಸ್ವಲ್ಪ ವೇರಿಯೇಷನ್ ಇನ್ಕ್ರೀಸ್ ಆಗ್ತಾನೆ ಇದೆ, ಅದು ಕಡಿಮೆ ಆಗಿಲ್ಲ. ಈ ವರ್ಷ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಇಲ್ಲಿರೋ ನಾನೇನು ಡಾಟಾಸ್ ತೋರಿಸ್ತಾ ಇದ್ದೇನೋ, ನೀವು ಇದಕ್ಕಿಂತ ಒಂದು ಪ್ಲಸ್ 10% ಇಟ್ಕೊಳ್ಳಿ, 5% ಅಂತ ಇಟ್ಕೊಳ್ಳಿ. ಸೇ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕು ಅಂತಂದರೆ, ಈಗ ಇಲ್ಲಿ ನೋಡಿ, ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ ಆಫ್ ಬ್ಯಾಂಗ್ಳೂರ್ ಅಂತ ಇದೆ, ಇದು ಫಸ್ಟ್ 567 ಅಂತ ಇದೆ ನೋಡಿರಿ. ಇದು ಫಸ್ಟದ್ದು, ಇದು ಈ ಡಾಟಾಸನ್ನು ಒಂದು 570 ಹೋಗ್ಬೋದು ಈ ಥರ. ಒಂದು ಪ್ಲಸ್ ಆರ್ ಮೈನಸ್ ಮಾರ್ಕ್ಸ್ ಹೇಳ್ತಾ ಇರೋದು ನಾನು, ಪ್ಲಸ್ ಆರ್ ಮೈನಸ್ 5 ಮಾರ್ಕ್ಸ್, 5 to 10 ಒಳಗಡೆನೆ, 10 ಆಗೋದಿಲ್ಲ, ಅದಕ್ಕಿಂತ ಕಡಿಮೆನೆ ಅಂದ್ಕೊಳ್ಳಿ. 5 to 10 ಮಾರ್ಕ್ಸ್ ಒಳಗಡೆ, ಇಲ್ಲ 560 ನೀನು ನಿಲ್ಬೋದು, ಹಾಗೂ ಆಗ್ಬೋದಾ. ಮತ್ತು ಸೊ ಇದನ್ನು ನೀವು ಕರೆಕ್ಟ್ ಒಂದು ಪ್ಲಸ್ ಆರ್ ಮೈನಸ್ 5 ಮಾಡ್ತಾ ಹೋಗಿ, ಎಲ್ಲ ಮಾರ್ಕ್ಸ್ಗೂ ಪ್ಲಸ್ ಆರ್ ಮೈನಸ್ 5 ಮಾಡ್ತಾ ಹೋದರೆ ನಿಮಗೆ ನೀವು ಹೋಗ್ಬೇಕು ಅಂದ್ಕೊಂಡಿರೋ ಕಾಲೇಜು ಸಿಗ್ತದೋ ಇಲ್ಲೋ ಅನ್ನೋದು ಒಂದು ಪಕ್ಕ ಅರ್ಥ ಆಗ್ತದೆ. ಓಕೆ, ದಿಸ್ ಈಸ್ ಒನ್ ಪಾಯಿಂಟ್. ಆ್ಯಂಡ್ ದ ಸೆಕೆಂಡ್ ಪಾಯಿಂಟ್ ನಿಮ್ಗೆ ಏನು ಹೇಳಬೇಕಾಗಿದೆ ನಮಗಂತಂದರೆ, ಇಲ್ಲಿ ಮಾರ್ಕ್ಸ್ ಮತ್ತು ರ್ಯಾಂಕ್ ಎರಡನ್ನೂ ಪ್ರಿಡಿಕ್ಟ್ ಮಾಡಿದ್ದೀವಲ್ಲ, ಈ ರ್ಯಾಂಕು ಈ ವರ್ಷ ಇನ್ನೂ ಸ್ವಲ್ಪ ವೇರಿಯೇಷನ್ ಆಗ್ತಾ ಹೋಗ್ತದೆ. ಯಾಕೆ ವೇರಿಯೇಷನ್ ಆಗ್ತದೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಇನ್ನೂ ಸ್ವಲ್ಪ ಜಾಸ್ತಿ ಗ್ರ್ಯಾಜುವಲಿ ಇನ್ಕ್ರೀಸ್ ಡಿಕ್ರೀಸ್ ಆಗ್ತಾ ಹೋಗ್ತದೆ. ಯಾಕೆ ಅಂದರೆ ನಂಬರ್ ಆಫ್ ಸ್ಟೂಡೆಂಟ್ಸ್ಗಳು ಎವ್ರಿ ಇಯರ್ ವೇರಿ ಇರ್ತಾರೆ. ಈ ವರ್ಷ ನಮಗೆ 15.97 ಅಂದರೆ ಲ್ಯಾಕ್ ಸ್ಟೂಡೆಂಟ್ಸ್, 15.5 ಲಕ್ಷಗಳೇ ಬರೆದಿದ್ದಾರೆ ಅಂದ್ಕೊಂಡ್ರು, 15.5 ಲಕ್ಷ ಜನ ಎಕ್ಸಾಮ್ ಬರೆದ್ರೆ ಈ 15.5 ಲಕ್ಷ ಜನನೂ ರ್ಯಾಂಕನ್ನು ಡಿವೈಡ್ ಮಾಡ್ಕೋತಾರೆ. ಸೊ ಆವಾಗ ಈ ಪರ್ಸೆಂಟೇಜ್ ಆಫ್ ಕ್ಯಾಟಗರಿ ವೈಸ್ ಪೀಪಲ್ಸ್ ಏನಾಗ್ತಾರೆ ಅಂದರೆ ಜಾಸ್ತಿ ಆಗ್ತಾ ಹೋಗ್ತಾರೆ, ಬಟ್ ನಂಬರ್ ಆಫ್ ಸೀಟ್ಸ್ಗಳು ಅಷ್ಟೇ ಇರ್ತವೆ. ಹಾಗಾಗಿ ಆ ಸೀಟ್ಸನ್ನು ಡಿವೈಡ್ ಮಾಡುವಾಗ ರ್ಯಾಂಕನ್ನು ತುಂಬ ಜನ ಹಂಚಿಕೊಳ್ಳೋ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ಇನ್ನೊಂದು ಏನಿರ್ತದೆ ಅಂತಂದರೆ, ಬಹಳ ಜನ ಒಂದೊಂದು ಸೀಟಿಗೆ ಕಾಂಪಿಟೇಷನ್ ಮಾಡುವಂಥ ಪ್ರೊಸೆಸ್ ಬರ್ತದೆ. ಓಕೆ, ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾವು ಹೇಳ್ತಾ ಹೋಗಬೇಕು ಅಂತಂದರೆ, ಎಷ್ಟು ಕಮ್ಮಿ ರ್ಯಾಂಕ್ ಬಂದಿರ್ತದೋ ಆವಾಗ ಮಾರ್ಕ್ಸ್ ವೇರಿಯೇಷನ್ ಭಾಳ ಜಾಸ್ತಿ ಇರ್ತದೆ. ಸೇ ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಫಸ್ಟ್ ರ್ಯಾಂಕ್ ಬಂದವನು 700 ತೊಗೊಂಡಿದ್ದಾನೆ ಅಂತ ಇಟ್ಕೊಳ್ಳಿ, ಸೆಕೆಂಡ್ ರ್ಯಾಂಕ್ ಬಂದವನು 699 ತೊಗೊಂಡಿರ್ತಾನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. 690 ಇರ್ಬೋದು, 695 ಇರ್ಬೋದು, ಅಂದರೆ ವೇರಿಯೇಷನ್ ತುಂಬ ಇರ್ತದೆ. ಆದರೆ ಮುಂದೆ ಹೋದ ಹಾಗೆ ರ್ಯಾಂಕ್ಗಳಲ್ಲಿ ಮಾರ್ಕ್ಸ್ಗಳ ಅಷ್ಟೊಂದು ಡಿಫ್ರೆನ್ಸ್ ಕಾಣೋದಿಲ್ಲ. ಒಂದು ಮಾರ್ಕ್ಸಲ್ಲೇ 1000 ಡಿಫ್ರೆನ್ಸ್ಗಳು ಎದ್ದು ಹೋಗ್ತವೆ, 1000, 2000 ಹೀಗೆ ರ್ಯಾಂಕ್ಗಳು ದೂರ ಹೋಗ್ತಾ ಹೋಗ್ತವೆ. ಇದನ್ನು ತಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಸೊ ಇಲ್ಲಿ ಏನು ಅಂತಂದರೆ, ಹೇಗೆ ರ್ಯಾಂಕ್ ದೂರ ಹೋಗ್ತಾ ಹೋಗ್ತದೋ ಆವಾಗ ಮಾರ್ಕ್ಸ್ಗಳು
ಭಾಳ ಏನು ವೇರಿಯೇಷನ್. ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಫ್ರೆಂಡ್ ಒಬ್ಬ 420 ತೊಗೊಂಡಿರ್ತಾನೆ, ನೀವು 421 ತೊಗೊಂಡಿರ್ತೀರಿ. 420 ಆಲ್ಮೋಸ್ಟ್ ಏನಾಗಿರ್ತದೆ ಅಂತಂದರೆ ತುಂಬ ದೂರ ಹೋಗಿರ್ತದೆ. 420 ತೊಗೊಂಡವನು ನಿಮಗಿಂತ ಸುಮಾರಷ್ಟು ಒಂದು 4-5 ಸಾವಿರ ರ್ಯಾಂಕ್ ದೂರ ಹೋಗಿರ್ಬೋದು ಅವನು. ಹೀಗೆಲ್ಲ ಇರ್ತದೆ. ಓಕೆ, ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಎಸ್, ಸೊ ಇದು ನಾನು ನಿಮ್ಗೆ ಹೇಳಬೇಕು ಅಂದ್ಕೊಂಡಿರೋದು. ಇದು ಎಲ್ಲವನ್ನು ನೀವು, ನಾವು ಕಂಪ್ಲೀಟ್ ಲಿಸ್ಟನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ಇಲ್ಲಿ ಡಾಟಾಸನ್ನು ನೀವು ವೆರಿ ಪ್ರಾಪರಾಗಿ ಮ್ಯಾನೇಜ್ ಮಾಡಿದ್ದಾರೆ. ಕರ್ನಾಟಕ ಸ್ಟೇಟ್ದವರೇ ಇದನ್ನು ಬಿಟ್ಟಿರೋದು. ಎಕ್ಸಾಕ್ಟ್ಲಿ ಏನು ಡಾಟಾಸ್ ಇತ್ತು ಅದನ್ನೇ ನಾನು ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಸ್ವಲ್ಪ ನಾನು ಕಲರ್ ಎಲ್ಲ ಹಾಕಿದ್ದೀನಿ ಅಷ್ಟೇ. ಸೊ ಹಾಗಾಗಿ ನೀವು ಇದನ್ನೆಲ್ಲ ನೋಡ್ಕೊಳ್ಳಿ, ಕ್ಲಿಯರಾಗಿ ಇದನ್ನು ಮಾಡಿ. ಮತ್ತು ಪೇಪರ್ ತುಂಬ ಈಸಿ ಇತ್ತು ಪೇಪರ್, ಅದನ್ನಂತೂ ನೀವು ಮರಿಬೇಡಿ. ಪೇಪರ್ ಸುಮಾರು ಈಸಿ ಇತ್ತು ಪೇಪರು. ಯೂಶ್ವಲಿ ಫಿಸಿಕ್ಸ್ ಹಾರ್ಡ್ ಅಂತ ಹೇಳ್ತಾರೆ, ಬಟ್ ಈ ಸಾರಿ ಫಿಸಿಕ್ಸ್ ಕೂಡ ಈಸಿನೇ ಬಂದಿತ್ತು. ಎಲ್ಲೋ ಅಲ್ಲಿ ಒಂದೊಂದು 3-4 ಕ್ವೆಶನ್ಸ್ಗಳು ಡಿಫಿಕಲ್ಟ್ ಇದ್ದವು. ಇನ್ಮೇಲೆ ಹೇಳಿ ಇನ್ನೊಂದೇನು ಅಂತಂದರೆ, ನಾನು ಈ ವಿಡಿಯೋದಲ್ಲಿ ಬರೀ ಕರ್ನಾಟಕದ ಬಗ್ಗೆ ಮಾತ್ರ, ಈ ರಿಸರ್ವೇಷನ್ ಕ್ಯಾಟಗರಿ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಮತ್ತು ನೀವು ಇದನ್ನು ನೋಡಿದರೆ ನಿಮಗೊಂದು ಅನಾಲಿಸಿಸ್ ಸಿಗ್ತದೆ. ಮತ್ತು ಇನ್ನೊಂದು ನಾನು ನಿಮ್ಗೆ ಹೇಳ್ತೀನಿ, ಇದು ನಿಮ್ಗೆ ಇನ್ನೂ ಸ್ವಲ್ಪ ನ್ಯಾಷನಲ್ ಲೆವೆಲ್ ಆಲ್ ಇಂಡಿಯಾ ಕೋಟಾ ಬಗ್ಗೆ ಮತ್ತು ಕಾಲೇಜಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದ್ರೆ ನಮ್ದು ಇನ್ನೊಂದು ವಿಡಿಯೋ ಇದೆ, ವಿಡಿಯೋ 1 ಒಂದು ಹಾಕಿದ್ದೀವಿ ನೋಡಿ, ನೀಟ್ ಕಟ್ ಆಫ್ ಅಂತ. ಆ ವಿಡಿಯೋ ಕೂಡ ನೋಡ್ಬೋದು, ಇನ್ನೊಂದು ವಿಡಿಯೋ ಹಾಕಿದ್ದೀವಿ ನಾವು. ಎರಡು ವಿಡಿಯೋದಲ್ಲಿ ನೀವು ಅದನ್ನು ನೋಡ್ಬೋದು. ಓಕೆ, ಅಲ್ಲಿಯೂ ನೋಡಿದ್ರೆ ನಿಮಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಷನ್ ಸಿಗ್ತದೆ. ಇದು ನಮಗೆ ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದು. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಾನು ನಿಮಗೆ ದಯವಿಟ್ಟು ಅವ್ರು ಹಾಗೆ ಹೇಳಿದರೆ ಅಷ್ಟು ಕಟಪ್ ಇದೆ ಇಷ್ಟು ಕಟಪ್ಪು, ನೀವು ಅದನ್ನು ಅಷ್ಟು ವರಿ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ನೋಡ್ತಾ ಹೋಗಿ, 443 ಸಿಕ್ಕಿದೆ, 417 ಸಿಕ್ಕಿದೆ. ಇದು ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗ್ತದೆ. 47 ಇವೆಲ್ಲ ನೋಡಿ ಡಾಟಾ. ಓ, ಯು ಕಾಲೇಜಲ್ಲಿ 417 ಸಿಕ್ಕಿದೆ, ಇಲ್ಲಿ 434 ಸಿಕ್ಕಿದೆ, 411 ಸಿಕ್ಕಿದೆ. ಸೊ ಇದನ್ನು ನಾವು ಕರೆಕ್ಟಾಗಿ ಒಂದು ಅನಾಲಿಸಿಸ್ ಮಾಡ್ತಾ ಹೋಗಿ. ನೀವು ನಿಮ್ಮ ಮಾರ್ಕ್ಸನ್ನು ಈಗ ಎಲ್ಲರೂ ಕೀ ಆನ್ಸರ್ ಬಿಟ್ಟಿದ್ದಾರೆ, ನಾವು ಕೀ ಆನ್ಸರ್ ಬಿಟ್ಟಿದ್ದೀವಿ. ಕೀ ಆನ್ಸರ್ಸ್ಗಳನ್ನು ನೋಡಿ ಮತ್ತು ಮಾರ್ಕ್ಸನ್ನು ನೋಡಿಕೊಂಡು ನಿಮಗೆ ಒಂದು ಐಡಿಯಾ ಸಿಗ್ತದೆ. ಸೊ ಇಲ್ಲಿ ನೋಡಿ, ಇದು ಹೇಗೆ ಎಷ್ಟು ಯಾವ್ಯಾವ ಕಾಲೇಜ್ ಇದೆ, ಯಾವ್ಯಾವ ಕ್ಯಾಟಗರಿ, ನಿಮ್ದು ಯಾವ ಕ್ಯಾಟಗರಿ ಇದೆ, ಇದನ್ನು ನೋಡ್ತಾ ಹೋಗಿ. ಇದಕ್ಕೆ ಪ್ಲಸ್ ಆರ್ ಮೈನಸ್ 5 ಮಾಡಿದರೆ ಸಾಕು, ನಿಮ್ಗೆ ಆಲ್ಮೋಸ್ಟ್ ನಿಮ್ದು ಇದನ್ನು ಸಿಗ್ತದೆ. ಆದರೆ ಯಾವಾಗಲೂ ನೀವು ಹೈಯರ್ ಎಂಡೇ ಇಟ್ಕೊಳ್ಳಿ, ಪ್ಲಸ್ 5 ಮಾಡ್ಕೊಳ್ಳಿ. ಮೈನಸ್ ನಿಂತರೆ ನಿಮ್ಮ ಲಕ್ ಅದು. ಓಕೆ, ಪ್ಲಸ್ 5 ಮಾರ್ಕ್ಸನ್ನು ಆ್ಯಡ್ ಮಾಡ್ತಾ ಹೋಗಿ. ಅಂದರೆ ಈ ವರ್ಷ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ 392 ನಿಂತಿದೆ, ಅದು ನಿಮಗೆ ಈ ವರ್ಷ 400 ಅಬೋವ್ ಹೋಗ್ಬೋದು. ಹೀಗೆ ಈ ಥರ ನಾವು ತಾವು ನೋಡ್ಕೋಬೇಕು. ಇಲ್ಲಿ 400 ಇದೆ ಅಂತಂದರೆ ಈ ವರ್ಷ 410 ಆಗ್ಬೋದು, 45 ಆಗ್ಬೋದು. ಆ ಥರ ಸ್ವಲ್ಪ ಹೈಯರ್ ಎಂಡ್ ಇಟ್ಕೊಳ್ಳಿ, ಅಂದರೆ ನಿಮಗೆ ಈಸಿಲಿ ಈ ವರ್ಷದ ಬಗ್ಗೆ ಕನ್ಫರ್ಮೇಷನ್ ಜಾಸ್ತಿ ಆಗ್ತದೆ. ಯಾರು 500 ಮಾಡಿದಾರೋ, 500 ಅಬೋವ್ ಇದ್ದಾರೋ, ಅವರಂತೂ ಪಕ್ಕ 100% ಆಗ್ತಾರೆ, ಅದರಲ್ಲಿ ಏನು ಡೌಟ್ ಇರೋದಿಲ್ಲ. 450 ಆದವರು ಕೂಡ ಆಲ್ಮೋಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. 80% 90% ಆಗ್ತಾರೆ ಅವರು, ಆಲ್ಮೋಸ್ಟ್ ಹಾಗೆ ಆಗ್ತಾರೆ. ಇದನ್ನು ನೀವು ಕ್ಲಿಯರಿಂಗ್ ನೋಡ್ಕೋತಾ ಹೋಗಿ. ಕಂಪ್ಲೀಟ್ ಎಲ್ಲ ಕಾಲೇಜದ್ದು ಡೆಂಟಲ್ ಮತ್ತು MBBS ಎರಡೂ ಕೊಟ್ಟಿದ್ದೀವಿ, ಅದರಲ್ಲೂ ಡೀಮ್ಡ್ನು ಸೆಪ್ರೇಟ್ ಕೊಟ್ಟಿದ್ದೀವಿ. ಡೀಮ್ಡ್ ಕಾಲೇಜಸ್ಸು, MBBS ಕಾಲೇಜಸ್ ಆಯಿತು, ಮತ್ತು ಯಾವ BDS ಎರಡನ್ನು ಕೂಡ ಆಗಿದೆ ಕೊಟ್ಟಿದ್ದೀವಿ. ಮತ್ತು ಇನ್ನೊಂದು, ನಾನು ಇದು ಲಾಸ್ಟ್ ಪೇಜ್ ಇದೆ, ಒಂದು ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ಭಾಳ ಜನ ಹಾಗೆ ಹೀಗೆ ಅಂತ ಪ್ರಿಡಿಕ್ಷನ್ ಮಾಡ್ತಾರೆ. ನಾವು ಎವ್ರಿ ಇಯರ್ ಪ್ರಿಡಿಕ್ಷನ್ ನೋಡ್ತಾನೆ ಇದ್ದೀವಿ, ಮತ್ತು ನಾವು ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ತಾನೆ ಇರ್ತೀವಿ. ಏನು ಅಂತಂದರೆ, ಆ ಪ್ರಿಡಿಕ್ಷನ್ಸ್ಗಳು ಅಪ್ರಾಕ್ಸಿಮೇಷನ್ಸ್ ಅಷ್ಟೇ. ನಾವು ಮಾಡೋದಾದರೂ ಅಪ್ರಾಕ್ಸಿಮೇಷನ್ ಅಷ್ಟೇ. ಯಾರೇ ಮಾಡಿರಲಿ, ಅಪ್ರಾಕ್ಸಿಮೇಷನ್ಸ್ಗಳ ಬಗ್ಗೆ ನೀವು ಹೆಚ್ಚು ವರಿ ಮಾಡಬಾರ್ದು. ಇದೊಂದು ನಿಮಗೆ ಒಂದು ಪ್ರೀ ಪ್ಲಾನ್ ಮಾಡ್ಕೊಳ್ಳಿಕ್ಕೆ ಒಂದು ಐಡಿಯಾ ಅಷ್ಟೇ. ಹೇಗೆ ಐಡಿಯಾ, ಭಾಳ ಜನರಿಗೆ ಗೊತ್ತಿರೋದಿಲ್ಲ ಏನು ಮಾಡಬೇಕು, ಹೇಗೆ ಎಷ್ಟು ರ್ಯಾಂಕ್ ನಿಲ್ತದೆ ಏನು ಅಂತ. ಇದೊಂದು ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳಿಕ್ಕೆ, ಕಾಲೇಜ್ ನಂಗೆ ಯಾವ್ದು ಸಿಗ್ಬೋದು, ಯಾವ್ಯಾವ ನನ್ನ ಕಾಲೇಜ್ ನನಗೆ ಯಾವ್ದು ಎಕ್ಸ್ಪೆಕ್ಟೇಷನ್ ಇದೆ, ಯಾವ ಕಾಲೇಜ್ ಸಿಗ್ಬೋದು ಅನ್ನೋದಕ್ಕೊಂದು ಪ್ರೀ ಪ್ಲ್ಯಾನ್ ಇದು. ಸೊ ಹಾಗಾಗಿ ಪ್ರತಿಯೊಬ್ಬರು ಏನು ಅಂತಂದರೆ, ಈ ಡಾಟಾಸನ್ನು ಇಟ್ಕೊಂಡು ನೋಡಬೇಕಷ್ಟೇ ಏನು ಸಿಗ್ಬೋದು, ಯಾವ್ಯಾವ ಕಾಲೇಜಲ್ಲಿ ಲಾಸ್ಟ್ ಇಯರ್ ಹೇಗೆ ಕಟ್ ಆಫ್ ಇತ್ತು. ಈ ವರ್ಷ ಒಂದು +5 ಮಾಡಿಕೊಂಡ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು ಸಿಗ್ತದೆ. ಓಕೆ, ಇದು ಒಂದು ಪಾಯಿಂಟ್. ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ನೀವು ಯಾವಾಗಲೂ ಒಂದನ್ನು ನೆನ್ಪಿಟ್ಕೊಳ್ಳಿ, ಈ ಡಾಟಾಸ್ ಇದೆ ನೋಡಿ, ಎವ್ರಿ ಇಯರ್ ಡಾಟಾಸ್, ಅದು ಹೀಗೆ ಅಂತ ಹೇಳಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದನ್ನು ನೆನ್ಪಿಟ್ಕೋಬೇಕು. ಓಕೆ, ಇದು ಒಂದು ಪಾಯಿಂಟ್. ಇನ್ನೊಂದು ಏನು ಪಾಯಿಂಟ್ ನಾನು ಬಹಳ ಮುಖ್ಯವಾಗಿ ನಿಮಗೆ ಹೇಳಬೇಕು ಅಂದ್ಕೊಂಡಿದ್ರೆ, ನಾವೇನು ಕೀ ಆನ್ಸರ್ಸ್ಗಳು ಬಿಟ್ಟಿವಿಲ್ಲ ಅದಕ್ಕಿಂತ ಜಾಸ್ತಿ ಯಾರೇ ಬಿಟ್ಟಿರಲಿ ಅವರು, ನೀವು ಕೀ ಆನ್ಸರ್ಸನ್ನು ಯಾವ ಪ್ರಿಫರ್ ಮಾಡಬೇಕು ಅಂತಂದರೆ, ನಮ್ಮ NTAದವರು ಏನು ಕೀ ಆನ್ಸರ್ಸ್ ಬಿಡ್ತಾರಲ್ಲ, ಆ ಆನ್ಸರ್ಸ್ಗಳೇ ಯಾವಾಗಲೂ ಫೈನಲ್ ಕೀ ಆನ್ಸರ್ಸ್ಗಳಾಗಿರ್ತವೆ. ಮತ್ತು ಅದರ ಪ್ರಕಾರನೇ ನೀವು ಮಾಡ್ತಾ ಹೋಗಬೇಕಾಗ್ತದೆ. ಇದೊಂದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಆಲ್ ಇಂಡಿಯಾ ಕೋಟಾದಲ್ಲಿ ನಿಮಗೆ ಸೀಟ್ ಸಿಗದೆ ಹೋದರೆ, ಕರ್ನಾಟಕ ನಿಮ್ಮ ಸ್ಟೇಟ್ ವೈಸ್ ಕೋಟಾದಲ್ಲಿ ನಿಮ್ಗೆ ಸೀಟ್ ಸಿಗ್ತವೆ, ನಿಮಗೆ ಯಾರು ಹೆದರೋ ಅವಶ್ಯಕತೆ ಇಲ್ಲ. ಮತ್ತು
ಆರಾಮಾಗಿ ನೀವು ನಿಮ್ಮ ಮಾರ್ಕ್ಸ್ ನೋಡ್ಕೊಳ್ಳಿ, ಪರ್ಸೆಂಟೇಜ್ ನೋಡ್ಕೊಳ್ಳಿ. ಗೌರ್ಮೆಂಟ್ ಅವರು ಬಿಡುವರೆಗೆ, ಅವರು ಎನ್ ಟಿ ಎದವರು ಅಫಿಷಿಯಲಿ ಬಿಡುವರೆಗೂ ಧೈರ್ಯ ಕೇಳ್ಕೋಬಾರ್ದು. ಚೆನ್ನಾಗಿ ನಮ್ಗೆ ಸಿಗ್ತದೆ ಯಾವಾಗಲೂ ನಾವು ಮಾಡೋದ ಕಡೆ, ಮಾಡುವ ಕೆಲಸದಕ್ಕೆ ಮೇಲೆ ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು, ಅಂದರೆ ನೀವು ಸಕ್ಸಸ್ ಆಗೇ ಆಗ್ತೀರಿ, ಒಂದಿಲ್ಲ ಒಂದೇ ದಿವಸ ಆಗ್ತದೆ. ಸೊ ಯಾರೂ ಧೈರ್ಯ ಕೆಡಬೇಡಿ, ಎಲ್ರಿಗೂ ಆಲ್ ದಿ ಬೆಸ್ಟ್. ನೀವು ಆಗ್ತೀರಿ ಅಂದ್ಕೊಂಡಿದ್ದೀವಿ, ಇದು ಕಟ್ ಆಫ್ ಈ ಥರ ಇದೆ. ಇದಕ್ಕೆ ಪ್ಲಸ್ 5 ಮಾಡಿದ್ರೆ ನಿಮಗೆಲ್ರಿಗೂ ಇದನ್ನಾಗುತ್ತೆ. ಇನ್ನೂ ಜಾಸ್ತಿ ನಿಮ್ಗೆ ಇನ್ಫಾರ್ಮೇಷನ್ ಬೇಕಾದ್ರೆ ನಮ್ದು ಇನ್ನೊಂದು ವೀಡಿಯೋ ಇದೆ, ಅದು ನೀಟ್ ಕಟ್ ಆಫ್ ಅಂತ ಇನ್ನೊಂದು ವೀಡಿಯೋನೇ ಇದೆ, ಅದು ಆಲ್ ಇಂಡಿಯಾದೆಲ್ಲ ಕೊಟ್ಟಿದ್ದೀವಿ ಅಲ್ಲಿ. ಇದು ಓನ್ಲಿ ಫಾರ್ ಕರ್ನಾಟಕ ಸ್ಟೂಡೆಂಟ್ಸ್ಗೆ ಒಂದು ಇನ್ಫಾರ್ಮೇಷನ್ ಇರಲಿ ಅಂತ ಮಾಡಿರೋದು. ಮತ್ತು ಯಾವ್ಯಾವ ಕಾಲೇಜ್ ಅದಲ್ಲ ಈ ಕಾಲೇಜನ್ನು ಲಿಸ್ಟ್ ಕೊಟ್ಟಿದ್ದೀವಿ ಇಲ್ಲಿ. ಈ ಕಾಲೇಜು ವಿತ್ತಾದ್ರೂ ಕಟ್ ಆಫ್ ಕೊಟ್ಟಿರೋದ್ರಿಂದ ಹಾಗಾಗಿ ನಾನು ಕಾಲೇಜ್ ಸರಿ ಸೆಪ್ರೇಟಾಗಿ ಹೇಳೋ ಅವಶ್ಯಕತೆ ಇಲ್ಲ. ಕ್ಯಾಟಗರಿ ವೈಸೂ ಕೊಟ್ಟಿದ್ದೀವಿ, ಹಾಗಾಗಿ ಅದನ್ನು ಇನ್ನೊಂದು ಸೆಪ್ರೇಟಾಗಿ ಹೇಳೋ ಅವಶ್ಯಕತೆ ಇಲ್ಲ. ಓಕೆ, ಈ ವರ್ಷಕ್ಕೆ ನಾನು ಹೇಳೋದು ಪ್ಲಸ್ 5 ಆ್ಯಡ್ ಮಾಡಿ, ಇಲ್ಲಿ ಪ್ಲಸ್ 5 to 10 ಆ್ಯಡ್ ಮಾಡಿಕೊಂಡ್ರೆ ಬೆಸ್ಟ್. ನೀವು ಇಲ್ಲಿರೋ ಕಟ್ ಆಫ್ಕ್ಕಿಂತನೂ 5 to 10 ಮಾರ್ಕ್ಸ್ ನೀವು ಇನ್ನೂ ಜಾಸ್ತಿ ಇದ್ದೀರಿ ಅಂತಂತಂದರೆ ನೀವು ಸೇಫರ್ ಜೋನಲ್ಲಿ ಇದ್ದೀರಿ ಅಂತಂದಂಗೆ ಆಯಿತು, ನಿಮಗೆ ಸೀಟ್ ಸಿಗೋ ಚಾನ್ಸಸ್ಸು ಜಾಸ್ತಿ ಇದೆ. ಹಾಗಾಗಿ ಏನೂ ಹೆದರೋ ಅವಶ್ಯಕತೆ ಇಲ್ಲ. ಓಕೆ, ಆಲ್ ದ ಬೆಸ್ಟ್. ಎಲ್ಲರೂ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಭಾಳ ಜನರಿಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋ ತೋರಿಸಿ, ನೀವು ಡಿಸ್ಕಷನ್ನು ಮಾಡ್ಕೊಳ್ಳಿ, ಓ ಸರ್ ಈಗ ಹೇಳಿದ್ದಾರೆ ಇದು ಹೀಗಿದೆ, ಈ ಚಾನಲ್ನವರು ಹೀಗೆ ಕೊಟ್ಟಿದ್ದಾರೆ ಅಂತ. ಸೊ ನಮ್ಮ ಎಕ್ಸ್ಪರ್ಟ್ಸ್ಗಳು ಭಾಳ ವರ್ಷದಿಂದ ಈ ನೀಟಲ್ಲಿ ಇದ್ದಾರೆ, ಅವರಿಗೆ ಚೆನ್ನಾಗಿ ಇದು ಗೊತ್ತಿದೆ ಅಂತ, ಅದಕ್ಕೆ ಅವ್ರು ಕೊಟ್ಟಿರೋ ಮಾಹಿತಿಯನ್ನು ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಆಲ್ ಫಿಸಿಕ್ಸ್ ಕೆಮಿಸ್ಟ್ರಿ ಬಯಾಲಜಿ ಟೀಚರ್ಸ್ಗೆ ಒನ್ಸ್ ಅಗೇನ್ ನಮ್ಮ ಥ್ಯಾಂಕ್ಸ್ ಹೇಳ್ತೀವಿ. ಸೊ ನೀವು ಇನ್ನೊಂದು ವೀಡಿಯೋ ನಮ್ದು ಕೊಟ್ಟಿದ್ದೀವಿ, ಅದನ್ನು ನೋಡಿ, ಅಂದರೆ ನಿಮಗೆ ಕರೆಕ್ಟಾಗಿ ಅನಾಲಿಸಿಸ್ ಸಿಗ್ತದೆ. ಇದು ಓನ್ಲಿ ಫಾರ್ ಕರ್ನಾಟಕ ಇದೆ. ಮತ್ತು ನಿಮಗೆ ಹೆಚ್ಚಾದ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಅಥವಾ ನಿಮಗೆ ಬಂದಿರೋ ಮಾರ್ಕ್ಸ್ ನಿಮಗೆ ರ್ಯಾಂಕ್ಸ್ ಪ್ರೆಡಿಕ್ಟ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ನೀವು ನನಗೆ ರ್ಯಾಂಕನ್ನು ಕಳಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ದೆನ್ ನಿಮ್ಮ ಮಾರ್ಕ್ಸನ್ನು ಕಮೆಂಟ್ ಮಾಡಿ, ನಾವು ಅದಕ್ಕೆ ನಿಮ್ಮ ರ್ಯಾಂಕ್ ಎಷ್ಟು ಬರ್ಬೋದು, ಯಾವ ಕಾಲೇಜ್ ಸಿಗ್ಬೋದು, ಏನು ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ನಮ್ಮ ಟಚ್ಚಲ್ಲಿರಿ, ಇಮಿಡಿಯೇಟ್ ಏನೇ ಇನ್ಫಾರ್ಮೇಷನ್ ಇದ್ದರೂ ನಾವು ಕೊಡ್ತಾ ಹೋಗ್ತೀವಿ ಈ ಚಾನಲಲ್ಲಿ. ನಿಮ್ಮ ಸಕ್ಸಸ್ ನಮ್ಮ ಗುರಿ. ಓಕೆ, ಆಲ್ ದ ಬೆಸ್ಟ್. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು, ಮತ್ತು ಬೆಲ್ ಬಟನ್ ಹೊಡೀರಿ, ನೋಟಿಫಿಕೇಷನ್ ತಗೋರಿ. ಥ್ಯಾಂಕ್ ಯು.